ರಾತ್ರಿಗಳೆಲ್ಲ ಸುಖದ ಕನಸುಗಳಾಗಿ ಮತ್ತೆ ಹಗಲುಗಳೆಲ್ಲ ದುಃಖದ ನೆನಪುಗಳಾಗಿ ಬಾಳುವೆ ಇಲ್ಲಿ ದಿನ ದಿನಕ್ಕೂ ಕಥೆಗಳಾಗಿ ಕಾಣುತ್ತಮ್ಮ ಮನುಷ್ಯನ ಆಸೆಗಳೇ ವ್ಯಥೆಗಳಾಗಿ ಉಳಿಯುತ್ತಮ್ಮ ವಿಧಿಯಾಟ ಹುಡುಗಾಟ ಹೆತ್ತವನೆದೆಯಲ್ಲಿ ಬೆಂಕಿಯ ಊಟ ಒಬ್ಬ ಕೂಡನು ನಾನಿಲ್ಲೇ ಆ ಬಾನಿನಲ್ಲಿ ಹುಡುಕುವ ಒಬ್ಬ ಕೂಡನು ನಾನಿಲ್ಲೇ ಕಣ್ಣಿದ್ದು ಸುಳ್ಳು ಕಾಣದ್ದು ಸುಳ್ಳು ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ ಅಳುವ ಕಣ್ಣಿಗೆ ಹರಿತಗಳಿಲ್ಲ ಇರಲಿಲ್ಲದ ಆ ಬಾನಿನಲ್ಲಿ ಬೆಳಗುಗಳ ಹುಡುಗುವ ಒಬ್ಬ ಕುರುಡನು ನಾನಿಲ್ಲೇ ಸ್ವಾರ್ಥವೊಂದೇ ಬಡವನಾಡುವಂತರು ಎಲ್ಲ ಎಲ್ಲಿ ಒಳ್ಳೆಯದು ಇಲ್ಲ ಕೆಟ್ಟದು ಬಂದ ಹಾಗೆ ಪಡೆಯುವುದೇ ಆ ದೇವರು ಕೊಟ್ಟಿದ್ದು ನಂಬಿಕೆಯೇ ಇಂಥ ಊರು ಬಿಟ್ಟವರ ಕಾಯೋ ಊರುಗೋಲು ಆದರೆ ಊರು ಬಿಟ್ಟವರ ಮುಂದೆ ಬುಡಬೇಲು ಅದು ಯಾರೋ ಬರೆದೋರು ಕಾಯದ ಮೇಲೆ ಬರೆಯುವುದು ಇರಲಿಲ್ಲದ ಆ ಬಾನಿನಲ್ಲಿ ಬೆಳಗುಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ ಇಲ್ಲ ಅಳುವ ಕಣ್ಣಿಗೆ ಹೆಸರುಗಳಿಲ್ಲ ಇರಲಿಲ್ಲದ ಆ ಬಾನಿನಲ್ಲಿ ಬೆಳಗುಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಮುಳ್ಳ ಅಲ್ಲಿ ಕುಂತ್ಕೊಂಡು ಕೈ ಸೊನ್ನೆ ಮಾಡ್ತಲ್ಲಿ ಹಿಡಿದು ಶಣ್ಣಿನ ಯಾಕ ಅವ್ವ ನನ್ನ ಹಳೆ ಹುಲಿ ಇಲ್ಲೇ ಕುಂತಲ್ಲಿ ಇದು ಹಲ್ಕಾಟಿ ಮಲ್ಲೇಶ್ ಮಾವ ನೀ ಏನು ಮಾಡಿದಿ ಹಾದವ್ರದಾಗ ಏನೇನು ನಾನು ಕರ್ಕೊಂಡು ಅಡ್ಡಾಡಿದಿ ಎಲ್ಲರ ಮುಂದೆ ಹೇಳೇ ಬಿಡ್ತಾನೆ ಇವಾಗ ನೋಡ್ರಪ್ಪ ನನ್ನ ಪಾಲಿನ ಅಲ್ಲಿ ಬಸ್ ಸ್ಟ್ಯಾಂಡ್ ಮುಂದೆ ಕುಂತಿದ್ದೆ ಈ ಕಡೆಯಿಂದ ಬರ್ರ ಅಂತ ಗಾಡಿ ತೊಗೊಂಬಂದ ಬರ್ತೀನ ಅಂತಂದ ಯಾವುದಕ್ಕೋ ಜೋಕ್ಮಾರ ಅಂತಾನೆ
ಮಾಯಿನ ತಿನ್ನಕ್ಕೆ ಹೋಗೋಣಪ್ಪ, ಮಾಯಿನ ತೋಟಕ್ಕೆ ಹೋಗೋಣ ಅಂತಂದ. ಗಾಡಿ ಮೇಲೆ ಐತಿ ಮಾಯಿನೇ ಆಶೆಕಾಯಿ ನಾನು ಮಾಯಿನ ಗಾಡಿ ಮೇಲೆ ಕುಂತ್ಕೊಂಡು ಹೋದ. ಮಾಯಿನ ತೋಟಕ್ಕೆ ಕರ್ಕೊಂಡು ಹೋದ. ಮಾಯಿನ ತೋಟದಾಗಂತೂ ಜೋಬ್ ಹಿಡಿದೇ ಇರ್ತಾವ, ಎಲ್ಲರಿಗೂ ಗೊತ್ತಿದ್ದಿದೆ. ಚಲೋ 4 ಹಣ್ಣು ತಂದು ಕೊಟ್ಟ. ಕುಂತ್ಕೊಂಡು ತಿಂದಿದ್ದ ಅಷ್ಟೇ ಗೊತ್ತು ನನಗೆ. ಆ ಜೋಪಡ್ಯಾಗ ನಿದ್ದೆ ಬಂದುಬಿಟ್ಟ. ನಿದ್ದೆ ಬಂದು ಮನ್ಕೊಂಡ್ಬಿಟ್ಟನಿ. ಇವು ಏನು ಮಾಡ್ಯಾನೋ ಏನೋ, ನನಗೇನು ನಿದ್ದೆ ಹತ್ತಿದ್ದ ಗೊತ್ತಿಲ್ಲ ನನಗೆ. ಬಂದ ಎದ್ದಾಕಿ ಎತ್ತರಾಗಿ ನೋಡ್ತಾನೆ, ಅವಾಗ ಗೊತ್ತಾಗತ್ತೆ ನನಗೆ ಏನು ಅನ್ನೋದು. ಧುಪ್ಪಂಗ ದುಪ್ಪಂಗ ಧುಪ್ಪಂಗ ದುಪ್ಪಂಗ ಧುಪ್ಪಂಗ ದುಪ್ಪಂಗ ಹಾಗೆ ಹೋಗಿತ್ತು. ಒಳಕಲ್ ಪೂಜೆ ಹಾಗೆ ಹೋಗಿತ್ತು ಎಂಬುದು. ಹೂವ ಇಲ್ಲೊಂದೈತಿ ನನ್ನ ಹಳೆ ಹುಲಿ ಇದೆ, ಜಮಖಂಡಿ ಹುಲಿ ಇದು. ವರ್ಷದಾಗ 1 ದಿವ್ಸ ಬರ್ತೈತಿ ಹುಲಿ ಇದು. ಇವ ಏನು ಮಾಡಿದ್ದ ಅನ್ನೋದನ್ನೇ ನಿಮ್ಗೆಲ್ಲರ ಮುಂದೆ ಹೇಳ್ತೀನಿ ಇವತ್ತು. ನಾನು ಬಿಜಾಪುರಕ್ಕೆ ಗೋಲ್ ಗುಮ್ಟ ನೋಡಕ್ಕೆ ಹೊಂಟಿದ್ದೆ. ಜಮಖಂಡಿ ಬಸ್ ಸ್ಟ್ಯಾಂಡ್ನಾಗ ಕೈ ಹಿಡಿದು ಜಗ್ಗಿ ಬಿಟ್ಟಿವ. ಎಲ್ಲಿಗೋ ಅಂತಂದು ಬಾ ಜಮಖಂಡಿ ಗುಡ್ಡದ ಮೇಲೆ ಹೋಗೋಣ ಅಂತ. ಜಮಖಂಡಿ ಗುಡ್ಡಕ್ಕೆ ಕರ್ಕೊಂಡು ಹೋಗಿ ಮ್ಯಾಲ ನಿಂದಿರಿಸಿ ಒಂದು ಬೇವಿನ ಗಿಡಕ್ಕೆ ಹೋಗಿ ನಿಂದಿರಿಸಿ ಚಲೋ 4 ಚಿಕ್ಕು ಅಂತ ಅಂದ್ಕೊಟ್ಟ ಕುಂತ್ಕೊಂಡು ತಿಂದಿದ್ದಷ್ಟೇ ಗೊತ್ತು ನನಗೆ. ನಿದ್ದೆ ಹತ್ತಿ ಬಿಟ್ಟೈತಿ ನನಗೆ. ನಿದ್ದೆ ಹತ್ತೈತಿ. ಆಮೇಲೆ ಎಚ್ಚರಾಗಿ ನೋಡ್ತಾನೆ ಮಸ್ತರ ದುಪ್ಪಂಗ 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 ಹಾಗೆ ಹೋಗಿತ್ತು. ಎಚ್ಚರದಿಂದ ಎದ್ದು ನೋಡ್ತಾನೆ ನಾಗರಾವ್ ಪರಿಬಿಟ್ಟು ಗುಡ್ಡ ಇಳ್ಯಾಕತ್ತಿತ್ತು. ಅವ್ವ ನನ್ನ ಬಾಹುಬಲಿ ಬರಾಕತ್ತಾನ. ಅವ್ವ ಏನೋ ಪಕಡೆ ಚುಚ್ಚಾಕತ್ತಲ್ಲಿ ಇಲ್ಲಿ. ಆ ನಮನಿ ಈಗ ನಿನ್ನ ಮೇಳಿ ಚುಂಚುವಂಗ ಏನೋ ಮರ ದಬ್ಬಣ ತಗೊಂಡು ಚುಚ್ಚಂಗ ಆಗತೈತಿ. ಹೌದಾ? ಮತ್ತೆ ಏನೋ ಮಾಡ್ಬೇಕಾದ್ರೆ ಏನೋ ಕೊಡಿಸ್ತಾರೆ ಅಂತ ಇದ್ದಲ್ಲ, ಏನು ಹೇಳೋದು? ಎಮ್ಮಿ ಕೊಡಿಸ್ತೀಯ? ಎಮ್ಮಿ ತಗೊಂಡು ಏನು ಮಾಡಲಿ ಮರ? ನಾನು ಹೌದಾ? ಎಮ್ಮಿ ತಗೊಂಡು ಹಾಲು ಮಾರ್ಕೊಂತ ನಾ ಆರಾಮಿದ್ದು ಬಿಡ್ಬೇಕು. ಹೌದಾ? ಎಮ್ಮಿ ತಗೊಂಡು ಏನು ಮಾಡಲಿ ಹೋಮವ? ನಾನು ಹಾಲು ಮಾರ್ಕೊಂಡಿದ್ದ ಆರಾಮ ಇದ್ಬಿಡು. ನನಗೆ ಎಮ್ಮಿ ಬೇಡ. ಮತ್ತೆ ಏನ್ ಬೇಕು? ಗಟ್ಟುಳದೊಂದು ಕೋಣ ಕೊಡಿಸ್ತಾನ. ಕೋಣ ತಗೊಂಡು ಏನ್ ಮಾಡ್ತಿ? ಕೋಣ ತಗೊಂಡು ಏನು ಮಾಡ್ತಾನೆ ಇಂದ್ಯಾ? ನೀ ಎಮ್ಮಿ ಕೊಡಿಸ್ತಾನೆ ಅಂದಿ. ನೀನು ಎಮ್ಮಿ ದಿವ್ಸಕ್ಕೊಂದು 10 ಲೀಟರ್ ಹಾಲು ಕೊಡ್ಬೇಕಾರೆ ರಗಡ ಆಗೋದು. ಹೌದಲ್ಲ? ಚುಚ್ಚಾಕತೈತಿ ತಾಳಿಗಿಳಿ ಮರ. ಒಂದು ಎಮ್ಮಿ ತಗೊಂಡ್ರ 10 ಲೀಟರ್ ಹಾಲಿಗೆ 400 ರೂಪಾಯಿ ಆತ. ಅದೇ ಒಂದು ಕ್ವಾನ್ ಇದ್ರೆ ಕಮ್ಮಿ ಅಂದ್ರೆ ಒಂದು 10 ಎಮ್ಮಿ ಯಾರ ಮೇಂಟೈನ್ ಮಾಡ್ತೈತಿ. ಊರಾಗಿನ ಎಮ್ಮಿ ತರದೈತಿ, ಕ್ವಾಣ ಬಿಡು. ಊರಾಗಿನ ಎಮ್ಮಿ ತರದೈತಿ, ಕ್ವಾಣ ಬಿಡು. ತಗಿ 400 ರೂಪಾಯಿ ಅನ್ನೋದೈತಿ. ಹಂಗೈತಿ. ಅವ್ವ ಅವತ್ತು ಊರಾಗ ಎಮ್ಮಿ ಸಿಗ್ಲಿದ್ರ ಅವತ್ತೊಂದು ದಿವ್ಸ ಕ್ವಾಣ ನೀರು ನಮ್ಮ ಊರಾಗ ನಾಟಕ ಹಚ್ಚಾರ. ನಿಮ್ಮೂರಾಗ ನಾಟಕ ಹಚ್ಚಾರ?
ಏನು ಮಾಡಲಿ ಏನು ಮಾಡಲಿ ಮೂರ ನಾಟಕ ಪಾಠ ಮಾಡ್ಬೇಕು. ಪಾಲ್ಟ್ ಮಾಡ್ಬೇಕಾ? ಏನ ನಗು ಪಾಲ್ಟ್ ಮಾಡ್ಲಿ, ಏನ ಅಳು ಪಾಲ್ಟ್ ಮಾಡ್ಲಿ? ವಿಲನ್ ಪಾಲ್ಟ್. ಹೂವಾ ನನ್ನ ರಾಜ ಹುಲಿ ನನ್ನ ವಿಲನ್ ಪಾಲ್ಟ್ ಮಾಡ್ಬೇಕು ಕೇಳ್ಬೇಕಂತ ಮಾಡ್ಯಾನ. ಹ್ಞೂ ಹೇಳ ಹೇಳ ದರ್ಜ ಹಾ ಡೈಲಾಗ. ಹ್ಞೂ ಡೈಲಾಗ್ ಹೆಂಗಿಡ್ಬೇಕಂದ್ರೆ ಗುಂಟು ಮಂದಿ ಚೀಟಿ ಕ್ಯಾಕ್ ಕೊಡುವಂಗ ಹಂಗೆ ಡೈಲಾಗ್. ಹೌದಾ? ಹೂವಾ ನಾ ಡೈಲಾಗ್ ಹೊಡಿಬೇಕಂತ ಎಲ್ಲರೂ ಕ್ಯಾಕಿ ಹೊಡಿಬೇಕಂತ ಅವ್ನು ನಿಂತ್ಕೊಂಡು ನೋಡ್ತಾನ. ಜೋಕ್ಮಾರ್ ಊರ್ ಜೋಕ್ಮಾರ್ ಹೇಳ ರಾಜ ಡೈಲಾಗ ಚೊಣ್ಣ ಗಟ್ಟಾಗ ಉದುರ್ಗಿದ್ರಿರ್ತದ ಹೇಳ್ತಾನ ನೋಡ ರಾಜ. ಈಗ ಡೈಲಾಗ ಎರಿ ಹೊಲದಾಗಿ ನರಿ ಡರಿ ಹೊಡಿಬೇಕು ಹಂಗೆ ಹೇಳ್ತಾನೆ ಡೈಲಾಗ. घास खाया तो भी गाय दूध देता है, वही दूध पिया तो सांप जहर चुपता है. ಚಂಚಲ ಕಣ್ಣಿನ ಹೆಣ್ಣು ನಂಬಬಾರದು, ಗೊಂಚಲದಲ್ಲಿರುವ ಹಣ್ಣುಗಳ ರುಚಿ ಒಂದೇ ಅಂತ ತಿಳಿಯಬಾರದು. ದುಡ್ಡಿನಾಶೆಗಾಗಿ ಶೀಲ ಮಾರಿಕೊಳ್ಳುವ ಸೂಳಿಯರನೆಂದೂ ನಂಬಬಾರದು. कुत्ता पाला तो भी मालिक का हिसाब चुकता करके मर जाता है, वही हरामी औरत को पाले तो घर को सर्वनाश करता है. ಹೌದು ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಗಾಗಿ ನೆಲ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಗಾಗಿ ನೆಲ ದೂರ. ಕನಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹೊಡೆಸಿದ ಕಾಲಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾದ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಚಿಕೊಂಡೆ ಹಾಕ ತೆರಿಗೆ, ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕತೇನ ಬಲಿಗೆ. ಸಿಗರೇಟು ಸೈತೀನಿ ಸೇರೇನು ಕುಡಿತೀನಿ ಅದು ನಿಂಗು ಗೊತ್ತೈತಿ, ಸತ್ತಿನವನ ರೊಕ್ಕಿನವನ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತನ, ಮೋಸ ಮಾಡಿಲ್ಲ ಗೆಳತಿ ಮೋಸ ಮಾಡಿನಂತ ಯಾಕೆಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಪೀಲೆ ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾತಿದರ ಪೀಲೆ ಒಲ್ಲಾಗಿ ಬರಾನವ ಹಿಂಗ ಮಾಡಿಸಿದಿ ಊರು ಮಂದಿ ತರ ಪೀಲೆ ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದಗದಿ ಕುರುಪೀಲೆ ಇಷ್ಟಲ್ಲಾದ ಮ್ಯಾಗ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ ಸೇರಿಟ್ಟಿನ ಮ್ಯಾಗ ಸಿಕ್ಕಿಲ್ಲ ನಿನ್ನ ಮ್ಯಾಗ ಇರ ನೀನು ಚಂದಂಗ ಮರ್ಯಾದೆ ಕಳಿಯಾಕ ನಿಂತರ ನನಗಲ್ಲ ಬಾಳೊತ್ತಿನ ದಗದ ಸುಮ್ಮ ಬಿಟ್ಟನ ತಿಳದ ಹುಟ್ಟಿದ ಊರಿಗೆ ಆದರ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನೆಗೆ ಹೋಗಿ ನಟ್ಟದ ಮಾಡತಿ ಸಂಸಾರ ಮಾಡದ ಮೋಸಕ್ಕಾಗುವ ತ್ರಾಸಕ್ಕ ಹೋಗೈತಿ ತಲೆ ಕೆಟ್ಟ ತಿಂಡಿಲ ತಿರುಗವನ ತಿರುಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ ಮದುವೆಯಾದ ಮ್ಯಾಗ ಹೊಸದಾಗಿ ಓದಿ ಹೊಸ ಸೀರಿ ಮುಟ್ಟ ಸಿಕ್ಕಾನ ಅಂತ ಸತ್ನ ಹಿಡ್ಕೊಂಡಿ ಸಿರಿವಂತನ ಬಟ್ಟ ಮೂರ್ ತೊಲಿ ಗಂಟನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ ಬಡವನ ಪ್ರೀತಿಗೆ ಬರಲ್ಲ ಗೆಳತಿ ಬಂಗಾರದಕ್ಕ ಊರ ಬಿಟ್ಟ ದೂರ ಬಂದಿನಿ ಮಂದಿ ಕಣ್ಣಗ ನಟ್ಟ ತಂದೆ ತಾಯಿನ ಬಿಟ್ಟ ಹುಟ್ಟಿದ ಊರಿಗೆ ಆದರ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ ಅಯ್ಯೋ ಅಲ್ಲೊಂದು ಮುದಡೆ ನೋಡ್ದು ಮುದಡೆ ಒರೆಸ್ಕೋದ ಜೊಲ್ಲ ಒಂದಟಿ ಸೋರಾಗತ್ತ ನೋಡು ಒರೆಸ್ಕೋದ ಹಾಯ್ ರಾಜ ಇವತ್ತು ನಾವೆಲ್ಲಿ ಹೋಗೋಣ ಇವತ್ತು ರಾತ್ರಿ ನಾವು ಇಬ್ರು ಕೂಡ ಗೋವಾ ಕೋಡಿ ಹೊಂಟೇವಿ ಯಾರು ಮುಂದೆ ಹೇಳಕ್ ಹೋಗ್ಬೇಡ್ರಿಪ್ಪ ಮತ್ತೆ ಗೋವಾ ಕೋಡಿ ಹೊಂಟೇವಿ ನಾವಿಬ್ರು ಗೋವಾ ಕೋಡಿ ಹೋಗಿ ಸಮುದ್ರ ದಂಡ್ಯಾಗ ಹೋಗಿ ಇಬ್ರು ಕೂಡಿ ಮಸ್ತರ ದುಪ್ಪಂಗ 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 ನೋಡಲಿ ಕಮಾನ್ ಮಿಸ್ ಸಾವಿತ್ರಿ, ನೀನೇಕೆ ಇಲ್ಲಿ? ನೀವು ಹೇಗೆ ವಾಯುವರಿಕೆ ಬಂದಿದ್ದೀರೋ ನಾನು ಕೂಡ ಅದೇ ರೀತಿ ವಾಯುವರಿಕೆ ಬಂದಿದ್ದೇನೆ. ಆದರೆ ನೀವು ಕಾಲೇಜು ಬಿಟ್ಟ ನಂತರ ಈ ಮನಮೋಹಿನಿ ಸಾವಿತ್ರಿಯನ್ನು ಮರ್ತಿದ್ದೀರಂತೆ, ಇದು ನಿಜವೇ? ಅದೇನಿಲ್ಲ ಸಾವಿತ್ರಿ, ಕಲಿಯುವುದನ್ನು ನಿಲ್ಲಿಸಿದ ಮೇಲೆ ನಿರುದ್ಯೋಗದಿಂದಿರುವುದು ಒಳ್ಳೆಯದಲ್ಲವೆಂದು ತಿಳಿದು ಮಿತ್ರನಾದ ಮಧುಕರ್ ನಾನು ಕೂಡಿಕೊಂಡು ಹೊಸದಾಗಿ ಸ್ಪಿನ್ನಿಂಗ್ ಮಿಲ್ಲನ್ನು ಸ್ಥಾಪಿಸಿದೆವು. ಮಿಲ್ಲಿನ ಮ್ಯಾನೇಜರ್ ಮಧುಕರ್, ನಾನು ಮಿಲ್ಲಿನ ಓನರ್. ಐಸಿ ನೋಡಿ, ನಿಮ್ಮದೇನೋ ಸರಿ ಹೋಯಿತು, ಆದರೆ ನಿಮ್ಮನ್ನು ನಂಬಿ ಜೀವನ ಕಳಿತಿರೋ ನನ್ನ ಗತಿ ಏನಂತ ಸ್ವಲ್ಪ ಆದರೂ ನನ್ನ ಬಗ್ಗೆ ವಿಚಾರ ಮಾಡಿದ್ದೀರಾ? ಅದು ಅಲ್ಲದೆ ನಿಮ್ಮ ಮದುವೆ ಆಗಿ ನಿಮ್ಮ ಮನೆಗೆ ಮಡದಿ ಬಂದಿದ್ರಂತೆ ಕೇಳಿದೆ, ಅದು ನಿಜವೇ? ಮಡದಿ ಮನೆಗೆ ಬಂದರೆ ಏನಾಯಿತು ಸಾವಿತ್ರಿ? ನಾವಿಬ್ಬರು ಕಾಲೇಜಿನಲ್ಲಿ ಕಲಿಯುತ್ತಿದ್ದಾಗ ಕೂಡಿ ಆಡಿದ ಆ ಮಾತು ಒಬ್ಬರನ್ನೊಬ್ಬರು ಅಪ್ಪಿ ಆಲಂಗಿಸಿದ ಆ ಸವಿನೆನಪೆಂದಾದರೂ ಮರೆಯಲು ಸಾಧ್ಯ ಉಂಟೆ? ಹಿಂದಿನ ನೆನಪು ನಿಮಗಾಗಿದ್ದೇ ನಿಜವಾದ್ರೆ ನೀವೀಕೆ ಮನೆಗೆ ಬಂದ ಮಡದಿಯೊಂದಿಗೆ ಸಂಸಾರ ನುಗ್ತಾ ಇದ್ರಿ? ನೀವೇ ಹೇಳಿ. ಅದು ಅಲ್ಲದೆ ನಿಮ್ಮಂಥ ಗಂಡಸರನ್ನು ನಂಬಿದರೆ
ಅದು ಅಲ್ಲದೆ ನೀವು ಶ್ರೀಮಂತರು. ನಮ್ಮಂಥ ಮುಗ್ಧವಾದ ಜೀವಿ ಹೆಣ್ಣುಗಳು ಕೈಯಲ್ಲಿ ಹಗ್ಗ ಹಿಡಿದು ನೇಣು ಹಾಕಿಕೊಂಡಂತೆ ಸರಿ. ನೋ ಸಾವಿತ್ರಿ, ಎಲ್ಲ ಶ್ರೀಮಂತರು ಹೇಗೆ ಇರಲಿ, ನಾನು ಮಾತ್ರ ಮನದಪ್ಪಿದವಳನ್ನೆಂದೂ ಕೈ ಬಿಡತಕ್ಕವನಲ್ಲವೆಂದು ತಿಳಿ. ನನಗಿರುವ ಸಿರಿ ಸಂಪತ್ತಿನ ಸೌಖ್ಯದಲ್ಲಿ ಅವರೂ ಕೂಡ ಪಾಲುದಾರರೆಂದು ನನ್ನ ಭಾವನೆ. ನೋಡಿ, ಅಂಥ ಭಾವನೆ ನಿಮ್ಮ ಮನದಲ್ಲಿ ಇದ್ದಿದ್ದೇ ನಿಜವಾದ್ರೆ ನೀವೇಕೆ ನಮ್ಮ ಮನೆಗೆ ಬಂದು ಈ ನನ್ನ ದೇಹದ ಸವಿ ಅಮೃತವನ್ನು ನೀವೇಕೆ ಸ್ವೀಕಾರ ಮಾಡಲಿಲ್ಲ? ನೀವೇ ಹೇಳಿ. ಅದು ಅಲ್ಲದೆ ನಂಬಿ ನಿಂತ ಒಂದು ಹೆಣ್ಣನಿಗೆ ನಂಬಿಸೋ ಇದೊಂದು ದುರ್ಘಟನೆ ಅಂತ ನಾ ತಿಳ್ಕೊಂಡಿದ್ದೇನೆ. ಸಾವಿತ್ರಿ, ನಾನು ಅರಿತುಕೊಂಡಿರುವೆ ನಿನ್ನ ಮನಸ್ಸಿಗಾದ ವೇದನೆಯನ್ನು. ಇನ್ನು ಮೇಲೆ ನಿನಗಾದ ವೇದನೆಯನ್ನು ಮರೆತು ಮೊದಲಿನಂತೆ ನನ್ನೊಂದಿಗೆ ಇರು. ಅಂದರೆ ನನ್ನ ಮನಸ್ಸಿಗೂ ನವಚೇತನ. ಅದೋ ನೋಡು, ದಾನ ಬಟ್ಟಲಲ್ಲಿ ತೇಲಾಡುತ್ತಿರುವ ಕಾರ್ಮೋಡದ ಕಿಂಡಿಗಳಿಂದ ಸಾಯಂಕಾಲದ ಸೂರ್ಯನ ಕೆಂಪು ಕಿರಣಗಳು ಓಡೋಡಿ ಬಂದು ಈ ನಿನ್ನ ಸುಂದರ ದೇಹದ ಮೇಲೆ ಬಿದ್ದು ರಕ್ತರಂಜಿತ ಹೊಳಪನ್ನೇ ಹೊರಸೂಸುತ್ತಿವೆ. ಸಾವಿತ್ರಿ, ನಮ್ಮಿಬ್ಬರ ಪ್ರೇಮ ಸಮ್ಮಿಲನಕ್ಕೆ ಆ ಸೂರ್ಯ ಕಿರಣಗಳೇ ಸಾಕ್ಷಿಯಾಗಿವೆ. ನೋಡಿ, ನಿಜವಾಗ್ಲೂ ಸತ್ಯವಾಗಿದೆ ಈ ನಿಮ್ಮ ಮಾತು. ಈ ನಿಸರ್ವಾದ ಈ ಪ್ರಕೃತಿಯಲ್ಲಿ ನಮ್ಮ ಇಬ್ಬರ ಪ್ರೀತಿಗೆ ಸಾಕ್ಷಿಯಾಗಿದೆ ಅಂತ ನನಗೂ ಅನಿಸ್ತಾ ಇದೆ. ಆದರೆ ನಾನು ನಿಮ್ಮವಳೆಂಬ ಭಾವನೆ ನಿಮ್ಮ ಮನದಲ್ಲಿ ಬರ್ತಿದೆಯಾ? ನೀವೇ ಹೇಳಿ. ಸಾವಿತ್ರಿ, ಭೂತ ವರ್ತಮಾನ್ ಭವಿಷ್ಯತ್ ಕಾಲದಲ್ಲಿಯೂ ಕೂಡ ನಾನು ನಿನ್ನ ಮೇಲಿದ್ದ ಪ್ರೇಮ ಭಾವನೆಯನ್ನೆಂದು ಬದಲಾಯಿಸಲಾರೆ. ಅಷ್ಟೊಂದು ಪ್ರೇಮ ಬಂಧನದಿಂದ ಬೆಸೆಯಲ್ಪಟ್ಟಿವೆ ನಮ್ಮೀರ್ವರ ಆತ್ಮಗಳು. ಸಮಾಜದ ನಿಯಮವನ್ನು ಮೀರಬಾರದೆಂದು ಓರ್ವ ಬಡಕನ್ನೆಯಾದ ಶಾರದೆಯ ಕೈ ಹಿಡಿದಿರುವೆನೇ ವಿನಃ ನಿನ್ನನ್ನು ಕೈ ಬಿಡಬೇಕೆಂಬ ದುರುದ್ದೇಶದಿಂದಲ್ಲ. ತಿಳಿಯುತ್ತೆ? ನಿಜವಾಗ್ಲೂ ಸತ್ಯವಾಗಿದೆ ಈ ನಿಮ್ಮ ಮಾತು. ಆದರೆ ಈ ಪ್ರಕೃತಿಗೂ ಈ ಜನ್ಮಭೂಮಿಗೂ ಸಂಬಂಧವಿದೆ ಅಂತ ನನಗನ್ನಿಸ್ತಾ ಇದ್ದಾರೆ. ಈ ಪ್ರಕೃತಿಯ ಸೌಂದರ್ಯ ನೋಡಿದ್ರೆ ಮನುಷ್ಯ ಜೀವಿ ಎಲ್ಲ ಕಷ್ಟವನ್ನು ಮರೆತು ಈ ನಿಸರ್ಗವಾದ ಈ ಪ್ರಕೃತಿಯಲ್ಲಿ ಕಾಲ ನುಗ್ಬೋದು. ಆದರೆ ಇಂಥ ಭಾವನೆ ಎಲ್ಲ ಪುರುಷರ ಬರಲು ಸಾಧ್ಯವಿಲ್ಲ ಅಲ್ವೇ? ಯಸ್, ವೆರಿ ಗುಡ್, ಯುವರ್ ಐಡಿಯಾ ಈಸ್ ಕರೆಕ್ಟ್. ಮೆಚ್ಚದನು ಮನೋಹರಿ ನೀನು ಆಡಿದ ಮಾತಿಗೆ. ಸಾವಿತ್ರಿ, ಈ ನಿನ್ನ ಸುಂದರ ಕಂಠದಿಂದ ಹೊರಸೂಸಿ ಬರಲಿ ಒಂದು ಗಾಯನ. ಅದುವೇ ನಮ್ಮಿಬ್ಬರ ದೇಹಾಲಿಂಗನಕ್ಕೆ ನವಚೇತನ. ಸಂತೋಷ ತಂದೆ ಸಂಗತಿಯಾಗಿರುವೆ.
ಸಂತೋಷ ತಂದ